माजी सचिव वि सोमण्ण शक्ति प्रदर्शन माडिदारे। सिद्धगंगा मठदल्लि गुरुभवन उद्घाटने कार्यक्रम हमिकोळ्ळलागित्तु। बीजेपी विरुद्ध असमाधानगोंडिदारे सोमण्ण, मठदल्ले राजकीय निलुवु घोषणे माड्तारा अन्नो अनुमान कूड इदे। सोमण्ण कार्यक्रमदल्लि कई नायकरू कूड भागियागिद्दारे। ಡಿಸೆಂಬರ್ 6 ರ ನಂತರ ಕೆಲ ವಿಚಾರ ಹೇಳ್ತೇನೆ ಅಂತ ಸೋಮಣ್ಣ ಈ ಹಿಂದೆ ಹೇಳಿದ್ರು। ಸೋ ಕಾರ್ಯಕ್ರಮ ಮುಗಿದ ಬಳಿಕ ರಾಜಕೀಯ ಮಾತಾಡ್ತೇನೆ ಅಂತ ಹೇಳಿದ್ರು। ಈ ಕಾರ್ಯಕ್ರಮಕ್ಕೆ ರಾಜಕೀಯ ಲೇಪನ ಬೇಡ ಅಂತಾನೂ ಸೋಮಣ್ಣ ಹೇಳಿದ್ರು। ಸೋ ಹಾಗಾಗಿ ಅವರ ನಿಲುವೇನು, ನಿರ್ಧಾರ ಏನು ಅನ್ನೋದ್ರ ಬಗ್ಗೆ ಇವತ್ತು ಏನಾದರೂ ಸ್ಪಷ್ಟವಾಗಿ ಹೇಳ್ತಾರಾ? ಯಾಕಂದ್ರೆ ಕಾರ್ಯಕರ್ತರು ಕೂಡ ಗೊಂದಲದಲ್ಲಿ ಇದ್ದಾರೆ, ಅವರ ಅಭಿಮಾನಿಗಳು ಕೂಡ ಗೊಂದಲದಲ್ಲಿ ಇದ್ದಾರೆ। ಹಾಗಾಗಿ ಏನು ಡಿಸಿಷನ್ ತೆಗೆದುಕೊಳ್ಳುತ್ತಾರೆ ಅನ್ನೋದು ಈಗಿರುವಂತ ಪ್ರಶ್ನೆ ಆಗಿದೆ। ಸಿದ್ಧಗಂಗಾ ಮಠ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡ್ಕೊಂಡೆ। ನಾನೇ ತಾರೀಕು ಆದ್ಮೇಲೆ ಮಾತನಾಡ್ತೀನಿ ಅಂತ ಹೇಳಿದ್ದೀನಿ। ಮಾತನಾಡೋ ಕಾಲ ಬರ್ತದೆ, ಇವತ್ತಿವೆಲ್ಲ ಆಯ್ತವೆ। ಇದಕ್ಕೆ ಇವತ್ತಿನ ಸಂದರ್ಭ, ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ನೀವುಗಳು ಎಷ್ಟು ಗಂಟೆ ಇರ್ತೀರೋ ನಿಮಗೆ ಒಳ್ಳೆಯದು। ಅದೆಲ್ಲ ಬಿಟ್ಬಿಡಿ, ತಲೆಯಿಂದ ತೆಗೆದಾಕಿ ನಾನು ಅಲ್ಲಿ ಬಂದಿದ್ದಕ್ಕೋಸ್ಕರಲೇ ಆ ಪುಣ್ಯಾತ್ಮನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ। ಮಠಕ್ಕೆ ನಾವು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು। ಎಷ್ಟು ಜನ ರಾಜಕಾರಣಿಗಳಿಗೆ ಬಂದಿದೆಯೋ ಗೊತ್ತಿಲ್ಲ, ನನಗಂತೂ ಇದು ಸಿಕ್ಕಿ ತಲುಪಿರೋ ನನಗೆ ದೊರಕಿರೋದು ನನಗೆ ಯಾವುದೋ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸ್ತೀನಿ। ನಾವುಗಳೆಲ್ಲ ಬಂದಿದ್ದೀರಿ, ಇದಕ್ಕೆ ಗಣ್ಯಮಾನ್ಯರು ಬರ್ತಾ ಇದ್ದಾರೆ, ಅರಗುರು ಚರಮೂರ್ತಿಗಳು ಬರ್ತಾ ಇದ್ದಾರೆ। ಈ ಕಾರ್ಯಕ್ರಮ ಯಾರಿಗೂ ಪರಿಚಯ ಮಾಡಬೇಕಾಗಿಲ್ಲ, ಸಿದ್ಧಗಂಗಾ ಮಠ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡ್ಕೊಂಡಿದೆ। ಶ್ರೀಗಳವರ ದೂರದೃಷ್ಟಿಯ ಚಿಂತನೆ, ಅವರು ಈ ದೇಶಕ್ಕೆ ವಿಶೇಷವಾಗಿ ಭಾರತಕ್ಕೆ ಅಲ್ಲ ವಿಶ್ವಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅಕ್ಷರ ಮತ್ತು ದಾಸೋಹವನ್ನು ಕೊಟ್ಟಂಥ ಒಬ್ಬ ಮಹಾನ್ ನಡೆದಾಡುವ ದೇವರು। ಆ ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೀವಿ, ಇದು ನಿಮ್ಮ ಸಹಕಾರ ಕೋರ್ತೀನಿ। ಸಚಿವರಾದ ಸನ್ಮಾನ್ಯ ಪರಮೇಶ್ವರ್ ಅವರು, ಸನ್ಮಾನ್ಯ ಸಹಕಾರ ಸಚಿವರು ಆದ ಸನ್ಮಾನ್ಯ ರಾಜಣ್ಣವರು, ಲೋಕಸಭಾ ಸದಸ್ಯ ಆದ ಜಿ ಎಸ್ ಬಸವರಾಜ್ ಅವರು, ವಿಧಾನಸಭಾ ಸದಸ್ಯರುಗಳು, ವಿಧಾನ ಪರಿಷತ್ ಸದಸ್ಯರು, ಯಾರು ಕರೆದಿದ್ದೀವೋ ಬರ್ತಾರೆ ಎಲ್ಲರೂ ಕೂಡ। ಯಾರು ಬರ್ತಾರೋ ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ತಾರೆ। ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್। ಸಂತೋಷ್, ಇವತ್ತು ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ನಿಲುವೇನು, ನಿರ್ಧಾರ ಏನು ಅನ್ನೋದನ್ನು ಸೋಮಣ್ಣ ಅವರು ಹೇಳ್ತಾರೆ ಅನ್ನುವಂಥ ಲೆಕ್ಕಾಚಾರ ಇತ್ತು। ಒಮ್ಮೆ ಅವರು ಇವತ್ತು ನಾನು ಹೇಳ್ತೀನಿ ಅಂತ ಹೇಳಿದ್ರು, ಇದೀಗ ಧಾರ್ಮಿಕ ಕಾರ್ಯಕ್ರಮ ಹೇಳೋದು ಬೇಡ ಅಥವಾ ಕಾಯಿರಿ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ, ಏನು ಕ್ಲಾರಿಟಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಸಂತೋಷ್? ನಿತಿ, ಇವತ್ತೇನು ತುಮಕೂರು ಸಿದ್ಧಗಂಗಾ ಮಠದಲ್ಲಿ ನಡೆಯುತ್ತಕ್ಕಂಥ ಗುರುಭವನ ಒಂದು ಉದ್ಘಾಟನಾ ನೆಪದಲ್ಲಿ ಸಿವಿ ಸೋಮಣ್ಣ ಅವರು ಶಕ್ತಿ ಪ್ರದರ್ಶನ ನಡೆಸಲು ಕೂಡ ಮುಂದಾಗಿದ್ದಾರೆ ಅಂತ ಹೇಳ್ಬೋದು। ಈಗಾಗಲೇ ಕೂಡ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾರೆ। ಈ ಒಂದು ಕಾರ್ಯಕ್ರಮದಲ್ಲಿ ಏನು ಮಠದ ಅಧ್ಯಕ್ಷರಾದಂತಹ ಸಿವಿ ಸ್ವಾಮಿಗಳಾಗ್ಬೋದು, ಜೊತೆಗೆ ಇಬ್ಬರು ಜಿಲ್ಲೆಯ ಇಬ್ಬರು ಸಚಿವರುಗಳಾದಂತಹ ಸಹಕಾರ ಸಚಿವರು, ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಈಗಾಗಲೇ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ಜೊತೆಗೆ ಇನ್ನುಳಿದ ಶಾಸಕರುಗಳು ಕೂಡ ಭಾಗಿಯಾಗಿರ್ತಕ್ಕಂಥದ್ದು, ಏನು ಬಿಜೆಪಿ ಶಾಸಕರಾದಂತಹ ಸುರೇಶ್ ಗೌಡ ಮತ್ತೆ ಜ್ಯೋತಿ ಗಣೇಶ್ ಅವರು ಕೂಡ ಇರ್ತಕ್ಕಂಥ, ಜೊತೆಗೆ ಸಂಸದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ಆದ್ರೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಮೇಲ್ನೋಟಕ್ಕೆ ನೋಡಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಒಂದು ರಾಜಕೀಯ ಪ್ರೇರಿತ ಕಾರ್ಯಕ್ರಮವಲ್ಲ ಅಂತ ಹೇಳಿ ಖುದ್ದು ಸೋಮಣ್ಣನವರು ಕೂಡ ತಿಳಿಸಿರ್ತಕ್ಕಂಥದ್ದು, ಜೊತೆಗೆ ಶ್ರೀಗಳು ಕೂಡ ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿರ್ತಕ್ಕಂಥ, ಯಾವುದೇ ರೀತಿಯಂತ ರಾಜಕೀಯ ಕಾರ್ಯಕ್ರಮ ಮಠದಲ್ಲಿ ನಡೀತಾ ಇಲ್ಲ। ಸುಮಾರು ಸುಮಾರು 35-40 ವರ್ಷಗಳ ಕಾಲ ಅವಿನಾಭಾವ ಸಂಬಂಧ ಕೂಡ ಮಠಕ್ಕೂ ಮತ್ತು ಸೋಮಣ್ಣವರಿಗಿದೆ, ಹಾಗಾಗಿ ಮಠದ ಜೊತೆ ಅವರು ಹಿಂದೆ ಇದ್ದಂತ ಶ್ರೀಗಳು ಅವ್ರದ್ದು ಒಂದು ಮಾತನ್ನು ಕೊಟ್ಟಿದ್ರು, ಈ ವಿಚಾರವಾಗಿ ಕಟ್ಟಡವನ್ನ ಕಟ್ಸ್ಕೊಡ್ತೀನಿ ಅಂತ, ಹಾಗಾಗಿ ಅವರು ವೈಯಕ್ತಿಕ ಶಕ್ತಿಯಿಂದ ಇವತ್ತು ಈ ಒಂದು ಕಟ್ಟಡವನ್ನ ಕಟ್ಟಿಸಿದ್ದಾರೆ। ಆದ್ರೆ ಯಾವುದೇ ರೀತಿಯಾದಂತ ರಾಜಕೀಯ ಇಲ್ಲಿ ಮಾಡುವಂತ ಇಲ್ಲ ಅಂತ ಮಾಹಿತಿಯನ್ನು ಕೂಡ ಸ್ವಾಮೀಜಿಯವರು ಕೊಟ್ಟಿರ್ಬಹುದು। ಆದ್ರೆ ಸೋಮಣ್ಣ ಅವರು ಈ ಒಂದು ವಿಚಾರಕ್ಕೆ ಮಾತಾಡಿದಂತ ಸಂದರ್ಭದಲ್ಲಿ ಏನೀಗಾಗಲೇ ಅಸಮಾಧಾನಗೊಂಡಿರ್ತಕ್ಕಂಥ ಸೋಮಣ್ಣ ಅವರು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ, ಅಂದ್ರೆ ಕಳೆದ ಇನ್ನು 2-3 ದಿನಗಳಲ್ಲಿ ನಾನು ಡೆಲ್ಲಿಗೆ ಹೋಗ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥ, ಜೊತೆಗೆ ಇವತ್ತು ಈ ಸಿದ್ಧಗಂಗಾ ಮಠದಲ್ಲಿ ಯಾವುದೇ ರೀತಿಯಾದಂತ ರಾಜಕೀಯ ಕಾರ್ಯಕ್ರಮ ಮಾಡಲ್ಲ ಅನ್ನೋದು ಮಾಹಿತಿಯನ್ನು ಕೂಡ ಖುದ್ದು ಸೋಮಣ್ಣ ಅವರು ಹೇಳ್ತಾರೆ। ಆದ್ರೆ ಮೇಲ್ನೋಟಕ್ಕೆ ಈಗಾಗಲೇ ಕೂಡ ಇಬ್ಬರು ಸಚಿವರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರಿಂದ ಸಾಕಷ್ಟು ರೀತಿಯ ಒಂದು ಚರ್ಚೆಗೂ ಕೂಡ ಗ್ರಾಸವಾಗಿರ್ತಕ್ಕಂಥದ್ದು, ಎಲ್ಲಾ ಅಂತಿಮ ಈ ಒಂದು ಚರ್ಚೆಗಳಿಗೆ ಸೋಮಣ್ಣ ಅವರು ಕೂಡ ಇತ್ಯರ್ಥಿಯನ್ನು ಆಡಬೇಕಾಗಿರ್ತಕ್ಕಂಥದ್ದು ನೀತಿ। ಓಕೆ, ಧನ್ಯವಾದ ಸಂತೋಷ್ ತಮ್ಮ ಡೀಟೇಲ್ಸ್ಗಾಗಿ।